ಫಸ್ಟ್ ಕ್ವೆಶನ್ ನೋಡಿ, ಕ್ವೆಶನ್ ಟ್ಯಾಗ್ ಮೇಲಿದೆ, ದ ಟೇಬಲ್ ಈಸ್ ಮೇಡ್ ಆಫ್ ವುಡ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಅಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಈಸಂಟ್ ಇಟ್, ಈಸ್ ಇಟ್ ಅಂತ ಕೊಟ್ಟಿದ್ದಾರೆ, ಡಿಡಂಟ್ ಇಟ್ ಮತ್ತೆ ಡಸಂಟ್ ಇಟ್ ಅಂತ ಕೊಟ್ಟಿದ್ದಾರೆ. ಸೊ ನಾನು ಹೇಳಿದ್ದೇನೆ, ಇಫ್ ದ ಗಿವನ್ ಸೆಂಟೆನ್ಸ್ ಈಸ್ ಇನ್ ಪಾಸಿಟಿವ್ ಫಾರ್ಮ್ ಯೂಸ್ ನೆಗೆಟಿವ್ ಕ್ವೆಶನ್ ಟ್ಯಾಗ್. ನಾವು ಪಾಸಿಟಿವ್ ಫಾರ್ಮ್ ಇದ್ದಾಗ ನೆಗೆಟಿವ್ ಕ್ವೆಶನ್ ಟ್ಯಾಗ್ ಅನ್ನ ಬಳಸಬೇಕಾಗತ್ತೆ. ದ ಟೇಬಲ್ ಈಸ್ ಮೇಡ್ ಆಫ್ ವುಡ್, ಇದು ಪಾಸಿಟಿವ್ ಸೆಂಟೆನ್ಸ್ ಇದೆ. ಇಲ್ಲಿ ನಿಮಗೆ ಈಸಿಯಾಗಿ ಇದರ ಕ್ವೆಶನ್ ಟ್ಯಾಗ್ ಅನ್ನ ಬರೀಬಹುದು. ಹೇಗೆ ಅಂತಂದ್ರೆ, ಈಸ್ ಆಕ್ಸಿಲರಿ ವರ್ಬ್ ಇರೋದ್ರಿಂದ ಈಸ್ ಪ್ಲಸ್ ನಾಟ್ ಪ್ಲಸ್ ಸಬ್ಜೆಕ್ಟ್ ಏನಿದೆ, ದ ಟೇಬಲ್ ಇದೆ, ಅದ್ರ ಬದಲಿ ಪ್ರೊನೌನ್ ಫಾರ್ಮ್ ತಗೋಬೇಕು. ಏನಾಗತ್ತೆ, ಈಟ್ ಆಗತ್ತೆ. ಮತ್ತೆ ಆಫ್ಟರ್ ದಟ್ ಯು ಪುಟ್ ದ ಕ್ವೆಶನ್ ಟ್ಯಾಗ್. ಸೊ ಅದೇನಾಗತ್ತೆ ಅಂತಂದ್ರೆ, ಈಸಂಟ್ ಇಟ್. ಸೊ ರೈಟ್ ಆನ್ಸರ್ ಈಸ್ ಈಸಂಟ್ ಇಟ್. ಇನ್ನು ಎರಡನೇ ನೋಡಿ, ಇಲ್ಲಿ ಲಾಂಗ್ವೇಜ್ ಫಂಕ್ಷನ್ ಮೇಲೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಅಲ್ಲಿ ಹಿ ಹ್ಯಾಸ್ ಗಿವನ್ ಕನ್ವರ್ಸೇಷನ್ ಬಿಟ್ವೀನ್ ರಕ್ಷಿತಾ ಅಂಡ್ ಸರ್ ಅಂತ ಇದೆ ಅದು. ಸೊ ಅದೇನಿದೆ ನೋಡೋಣ. ರಕ್ಷಿತಾ ಕೇಳ್ತಾಳೆ, ಕ್ಯಾನ್ ಯು ಶೋ ಮಿ ದ ವೇ ಟು ಲೈಬ್ರರಿ ಅಂತ ಕೇಳ್ತಾಳೆ. ಸರ್, ಗೋ ಸ್ಟ್ರೇಟ್, ಟೇಕ್ ಲೆಫ್ಟ್ ಅಂಡ್ ಥರ್ಡ್ ರೂಮ್ ಅಂಡ್ ರೈಟ್ ಸೈಡ್ ಇಸ್ ದ ಲೈಬ್ರರಿ. ರಕ್ಷಿತಾ, ಥ್ಯಾಂಕ್ ಯು ಸರ್ ಅಂತ ಹೇಳ್ತಾಳೆ. ಇಲ್ಲಿ ಏನು ಅಂತಂದ್ರೆ, ರಕ್ಷಿತಾ ವೇ ಅನ್ನ ಕೇಳೋದ್ರಿಂದ ಸರ್ ಹ್ಯಾಸ್ ಗಿವನ್ ದ ಡೈರೆಕ್ಷನ್ಸ್. ಅಲ್ಲಿ ಡೈರೆಕ್ಷನ್ ಕೊಟ್ಟಿರೋದ್ರಿಂದ ರೈಟ್ ಆನ್ಸರ್ ಈಸ್ ಗಿವಿಂಗ್ ಡೈರೆಕ್ಷನ್. ಇದು ಗಿವಿಂಗ್ ಡೈರೆಕ್ಷನ್ ಸರಿಯಾದ ಉತ್ತರ ಆಗುತ್ತೆ. ಕ್ವಶನ್ ನಂಬರ್ 3, ಫಿಲ್ ಇನ್ ದ ಬ್ಲಾಂಕ್ಸ್ ಯೂಸಿಂಗ್ ಅಪ್ರೋಪ್ರಿಯೇಟ್ ವರ್ಡ್ಸ್ ಟು ಕಂಪ್ಲೀಟ್ ದ ಇಫ್ ಕ್ಲಾಸ್. ನಾ ಇಫ್ ಕ್ಲಾಸ್ ಬಗ್ಗೆ ಪದೇ ಪದೇ ಹೇಳ್ತಾನೆ ಇರ್ತೀನಿ. ಏನು ಅಂತಂದ್ರೆ, ಎರಡು ನೆನ್ಪಿಡ್ಬೇಕಲ್ಲಿ, ವುಡ್ ಹ್ಯಾವ್ ವಿ ತ್ರೀ ಆರ್ ವುಡಂಟ್ ಹ್ಯಾವ್ ವಿ ತ್ರೀ, ಡಿಪೆಂಡ್ ಅಪಾನ್ ಗಿವನ್ ಸೆಂಟೆನ್ಸ್. ಅಲ್ಲಿ ಏನಿದೆ ನೋಡೋಣ. ರಮೇಶ್, ಸುರೇಶ್ ಕ್ಯಾನ್ ಯು ಲ್ಯಾಂಡ್ ಮೀ 50,000 ರುಪೀಸ್ ಕೇಳ್ತಾನೆ ಸುರೇಶ್. ಇಫ್ ಯು ಹ್ಯಾಡ್ ಆಸ್ಕ್ಡ್ ಮೀ ಯೆಸ್ಟರ್ಡೇ ಐ ವುಡ್ ಹ್ಯಾವ್ ಗಿವನ್ ಟು ಯು. ಅಲ್ಲಿ ಏನ್ ಬರೀಬೇಕು ಅಂದ್ರೆ, ನಿನ್ನೆ ಕೇಳಿದ್ದೆ ನಾನು ಕೊಡ್ತಿದ್ದೆ ಅಂತ ಹೇಳ್ತಾನೆ. ಅಂದ್ರೆ ಅಲ್ಲಿ ವುಡ್ ಹ್ಯಾವ್ ಗಿವನ್ ಅಂತ ವಿತ್ರಿ ಕೊಟ್ಟೇ ಬಿಟ್ಟಿದ್ದಾರೆ ಅವರು. ಸೊ ಅಲ್ಲಿ ಉತ್ತರ ಯಾವ್ದಾಗತ್ತೆ, ವುಡ್ ಹ್ಯಾವ್. ಫೋರ್ತ್ ಒನ್, ರೀಡ್ ದ ಗಿವನ್ ಕನ್ವರ್ಸೇಷನ್ ಅಂಡ್ ಸೆಲೆಕ್ಟ್ ದ ಇನ್ಫೈನೈಟಿವ್. ಇನ್ಫೈನೈಟಿವ್ ಅಂದ್ರೆ 2+V1. ಹಂಗಾದ್ರೆ ಏನಿದೆ ನೋಡೋಣ ಕನ್ವರ್ಸೇಷನ್. ದ ಇಂಟರ್ವ್ಯೂವರ್ ಸಂದರ್ಶಕ ಕೇಳ್ತಾನೆ, ವಾಟ್ ಈಸ್ ದ ಮೇಜರ್ ಪರ್ಪಸ್ ಆಫ್ ದ ಕಾನ್ಸ್ಟಿಟ್ಯೂಷನ್. ಅಂದ್ರೆ ಮೇಜರ್ ಪರ್ಪಸ್ ಏನು ಅಂತೇಳಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ದ ಪರ್ಪಸ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಈಸ್ ನಾಟ್ ಮೆರಿಲಿ ಟು ಕ್ರಿಯೇಟ್ ದ ಆರ್ಗನ್ಸ್ ಆಫ್ ದ ಸ್ಟೇಟ್ ಬಟ್ ಟು ಲಿಮಿಟ್ ದೇರ್ ಅಥಾರಿಟಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಕರೆಕ್ಟ್ ಯಾವ್ದು ಸೂಟೇಬಲ್ ಆಗುತ್ತೆ ಅಂದ್ರೆ 2 ಲಿಮಿಟ್, ಯಾಕಂದ್ರೆ 2+V1. ಸೊ ಅದು ರೈಟ್ ಆನ್ಸರ್ ಆಗುತ್ತೆ, ನೀವು ಗಮನಿಸಬೇಕಾಗತ್ತೆ. ಇನ್ನ ಮೇನ್ ಕ್ವಶನ್ ನಂಬರ್ 2, ಡೂ ಆಸ್ ಡೈರೆಕ್ಟರ್ ಅಂತ ಹೇಳಿದರೆ, ಅದೇನಿದೆ ಅದು ಕೊಲೊಕೇಶನ್ ವರ್ಡ್ ಇದೆ. ಸಾಮಾನ್ಯವಾಗಿ ವಾಲ್ ಅಂತ ಕೊಟ್ಟಿದ್ದಾರೆ, ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಡೋರು, ಟೇಬಲ್, ಕ್ಲಾಕ್, ಜರ್ನಿ ಅಂತೇಳಿ. ಈಗ ನಾವು ಗೋಡೆ ಗಡಿಯಾರ ಅಂತ ಹೇಳ್ತೀವಲ್ಲ, ವಾಲ್ ಕ್ಲಾಕ್. ಸೊ ಅದು ರೈಟ್ ಆನ್ಸರ್ ಆಗತ್ತೆ, ವಾಲ್ ಕ್ಲಾಕ್. ಕ್ವಶನ್ ನಂಬರ್ 6, ರೈಟ್ ದ ಕರೆಕ್ಟ್ ಫಾರ್ಮ್ ಆಫ್ ದ ವರ್ಡ್ ಗಿವನ್ ಇನ್ ಬ್ರೆಕೆಟ್ ಅಂತ ಹೇಳಿದ್ದಾರೆ. COVID-19 ಈಸ್ ಎ ಮೋಸ್ಟ್ ಡ್ಯಾಶ್ ವೈರಸ್ ಅಂತ ಹೇಳಿದ್ದಾರೆ. ಡೇಂಜರ್ ಅಂತ ಅಲ್ಲಿ ಬ್ರೆಕೆಟ್ ನ ಕೊಟ್ಟಿರೋದ್ರಿಂದ ಅದ್ರ ಕರೆಕ್ಟ್ ಫಾರ್ಮ್ ಏನಾಗತ್ತೆ ಅಂದ್ರೆ ಡೇಂಜರಸ್. ನೋಡಿ, ಡೇಂಜರಸ್ ಅಂತ ಬರೀಬೇಕು, DANGROUS ಅಂತ ಬರೀಬೇಕಾಗತ್ತೆ. ಇನ್ನ ಕ್ವಶನ್ ನಂಬರ್ 7, ವಿಚ್ ಒನ್ ಆಫ್ ದ ಫಾಲೋಯಿಂಗ್ ವರ್ಡ್ ಹ್ಯಾಸ್ 2 syllables, ಎರಡು ಸಿಲಾಬಲ್ ಹೊಂದಿರತಕ್ಕಂಥ ವರ್ಡ್ ಯಾವುದು ಅಂತಕ್ಕಂಥದ್ದು. ಚೇರ್, ಇಲ್ಲಿ ಸಿಲಾಬಲ್ ಅಂದಾಕ್ಷಣ ಏನ್ ಮಾಡ್ಬೇಕು ನಾವು, ಓವೆಲ್ ಎಷ್ಟು ಸಲ ಪ್ರೊನೌನ್ಸ್ ಆಗಿದೆ ಅದ್ರ ಮೇಲೆ ನಾವು ಸಿಲಾಬಲ್ ಅನ್ನ ಬರೀಬೇಕಾಗತ್ತೆ. ಚೇರ್, ಚೇ ಎ ಒಂದು ಸಲ ಪ್ರೊನೌನ್ಸ್ ಆಗಿದೆ, ರ ವ್ಯಂಜನ ಆಗತ್ತೆ ಬಿಟ್ಬಿಡಿ. ಸೊ ಟೋಟಲ್ 8 ಸಲ ಆಯ್ತು, ಇಲ್ಲಿ 1 ಸಲ ಪ್ರೊನೌನ್ಸ್ ಆಯ್ತು. ಬುಕ್, ಬೂ ಉ ಆಮೇಲೆ ಕ ವ್ಯಂಜನ ಆಗತ್ತೆ ಬಿಟ್ಬಿಡಿ, ಇಲ್ಲಿ ಕೂಡ ಒಂದು ಅಂದ್ರೆ ಬುಕ್ ಹ್ಯಾಸ್ 1 syllable. ಟೇಬಲ್, ಟೇ ಒಂದು, ಎ ಬ ಅ ಎರಡು, ಲ ವ್ಯಂಜನ ಆಗತ್ತೆ ಬಿಟ್ಬಿಡಿ. ಸೊ ಟೋಟಲಿ ಇಟ್ ಹ್ಯಾಸ್ 2 syllables. ಪೆನ್, ಪಿ ಪೆನ್ ಅಂದ್ರೆ ಪೆ ಎ ಒಂದು, ನ ವ್ಯಂಜನ ಆಗತ್ತೆ ಬಿಟ್ಬಿಡಿ. ಸೊ ಇಟ್ ಮೀನ್ಸ್ ಚೇರ್, ಬುಕ್, ಪೆನ್, ದೀಸ್ ವರ್ಡ್ಸ್ ಹ್ಯಾವ್ ಓನ್ಲಿ 1 syllable, ಬಟ್ ಟೇಬಲ್ ವರ್ಡ್ ಹ್ಯಾಸ್ 2 syllables. ಅಂದ್ರೆ ಸರಿಯಾದ ಉತ್ತರ ಯಾವ್ದಾಗತ್ತೆ ಅಲ್ಲಿ, ಟೇಬಲ್. ಫಿಲ್ ಇನ್ ದ ಬ್ಲಾಂಕ್ ವಿತ್ ಅಪ್ರೋಪ್ರಿಯೇಟ್ ಪ್ರಿಪೋಸಿಷನ್. ಸ್ವಾಮಿ ವಾಸ್ ಅಫ್ರೇಡ್ ಆಫ್ ಡಾರ್ಕ್ನೆಸ್. ಆಫ್ ನೋಡಿ, ಅವನಿಗೆ ಕತ್ತಲೆಯ ಭಯ ಇತ್ತು ಅಂತ. ಯ ಆಫ್ ಅಂದ್ರೆ ಇಲ್ಲಿ ಯ ಅಂತ ಅರ್ಥ ಮಾಡ್ಕೋಬೇಕು, ಕತ್ತಲೆಯ. ಸೊ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ಅಪ್ರೋಪ್ರಿಯೇಟ್ ಹೋಮೋಫೋನ್ಸ್. ನಾನು ಆ ಹೋಮೋಫೋನ್ಸ್ ಬಗ್ಗೆ ಡೆಫಿನೇಷನ್ ಹೇಳಿದ್ದೀನಿ ಆಲ್ರೆಡಿ. ಏನು ಅಂತಂದ್ರೆ, ದೇ ಹ್ಯಾವ್ ಸೇಮ್ ಸೌಂಡ್ ಬಟ್ ಡಿಫರ್ ಇನ್ ಮೀನಿಂಗ್. ದೇ ಹ್ಯಾವ್ ಸೇಮ್ ಸೌಂಡ್ ಬಟ್ ಡಿಫರ್ ಇನ್ ಮೀನಿಂಗ್. ಸೌಂಡ್ ಕರೆಕ್ಟ್ ಇರ್ತದೆ, ಅರ್ಥ ಬೇರೆ ಬೇರೆ ಇರ್ತದೆ ಅಂತ. ಹಂಗಾದ್ರೆ ಇಲ್ಲೇನಿದೆ, ಐ ಸಾ ಎ ಬಿಯರ್ ಇನ್ ದ ಫಾರೆಸ್ಟ್. ಬಿಯರ್ ಅಂದ್ರೆ BAR, ಅದನ್ನ ಬರೀಬೇಕಾಗತ್ತೆ ಸರಿಯಾದ ಉತ್ತರ.
ಕ್ವೆಶನ್ ನಂಬರ್ ಟೆನ್ ಐಡೆಂಟಿಫೈ ದ ಪಾರ್ಟ್ಸ್ ಆಫ್ ಸ್ಪೀಚ್ ಆಫ್ ದ ಅಂಡರ್ಲೈನ್ಡ್ ವರ್ಡ್ ಅಂತ ಹೇಳಿದ್ದಾರೆ. ದ ತಾಜ್ ಮಹಲ್ ಈಸ್ ಅ ಬಿಲ್ಡಿಂಗ್ ವರ್ತ್ ಸೀಯಿಂಗ್. ಇಲ್ಲಿ ಏನು ಅಂತಂದ್ರೆ ತಾಜ್ ಮಹಲ್ ನ ಟಾರ್ಗೆಟ್ ಮಾಡಿ ಹೋಗ್ತಾ ಇದ್ದಾರೆ, ಅದು ಎಂತ ಬಿಲ್ಡಿಂಗ್ ಅಂತೇಳಿ. ಸೊ ಅಲ್ಲಿ ಏನಂತಂದ್ರೆ ತಾಜ್ ಮಹಲ್ ನೌನ್, ಸೊ ಅದನ್ನ ಹೊಗಳೋದು ಯಾವುದು? ವರ್ತ್ ಸೀಯಿಂಗ್. ಸೊ ಡೆಫಿನೆಟ್ಲಿ ದಟ್ ಈಸ್ ಅಡ್ಜೆಕ್ಟಿವ್. ಅಡ್ಜೆಕ್ಟಿವ್ ವರ್ಡ್ ಮೀನಿಂಗ್ ಗೊತ್ತಾಯ್ತು ನಿಮಗೆ. ಅಡ್ಜೆಕ್ಟಿವ್ ಇಸ್ ಎ ಟೈಪ್ ಆಫ್ ಪಾರ್ಟ್ಸ್ ಆಫ್ ಸ್ಪೀಚ್ ವಿಚ್ ಡಿಸ್ಕ್ರೈಬ್ಸ್ ಅ ನೌನ್, ದಟ್ ಈಸ್ ಕಾಲ್ಡ್ ಅಡ್ಜೆಕ್ಟಿವ್. ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಅಡ್ಜೆಕ್ಟಿವ್. ಕ್ವಶನ್ ನಂಬರ್ 11, ಫಿಲ್ ಇನ್ ದ ಬ್ಲಾಂಕ್ಸ್ ಯೂಸಿಂಗ್ ಕರೆಕ್ಟ್ ಆರ್ಟಿಕಲ್. ಹಿ ಈಸ್ ಡ್ಯಾಶ್ ಆನರೇಬಲ್ ಮ್ಯಾನ್ ಅಂಡ್ ಆನ್ ಆನರೇಬಲ್ ಮ್ಯಾನ್ ಆಗುತ್ತೆ ಅಲ್ಲಿ. ಯಾಕೆ ಅಂತಂದ್ರೆ ನೋಡಿ, ಅಲ್ಲಿ ಎಚ್ ಕಾನ್ಸೋನೆಂಟ್ ಇದ್ರೂ ಕೂಡ ಇಟ್ ಹ್ಯಾಸ್ ಓವೆಲ್ ಸೌಂಡ್, ಆನರೇಬಲ್ ಆ ಆನರೇಬಲ್. ಸೊ ಅದಕ್ಕಾಗಿ ಓವೆಲ್ ಕಾನ್ಸೋನೆಂಟ್ ಇದ್ರು ಕೂಡ ಅಲ್ಲಿ ಓವೆಲ್ ಸೌಂಡ್ ಇರೋದ್ರಿಂದ ಯು ಪುಟ್ ಆನ್ ದೇರ್, ಆನ್ ಆನ್ ಹಾಕ್ಬೇಕಲ್ಲಿ. ನೆಕ್ಸ್ಟ್, ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ ಆಫ್ ವರ್ಡ್ಸ್ ಗಿವನ್ ಇನ್ ಬ್ರಾಕೆಟ್. ಏನಿದೆ? ಐ ಹ್ಯಾಡ್ ಲೆಂಟ್ ಎ ಬುಕ್ ಟು ಪ್ರಸಾದ್, ಹಿ ಗೇವ್ ಮೀ, ಗಿವ್ ಇದ್ದದ್ದು ಏನಾಗುತ್ತೆ ಅಲ್ಲಿ, ಗಿವ್ ಪಾಸ್ಟ್ ಟೆನ್ಸ್ ಬರೀಬೇಕು. ಹಿ ಗೇವ್ ಮೀ ದ ಬುಕ್ ಅಂಡ್ ಥ್ಯಾಂಕ್ಡ್ ಮೀ ಫಾರ್ ಲೆಂಡಿಂಗ್ ಇಟ್ ಟು ಹಿಮ್. ಅಲ್ಲಿ ಗೇವ್ ಬರುತ್ತೆ, ಇಲ್ಲಿ ಥ್ಯಾಂಕ್ಡ್ ಬರಬೇಕು, ಹೌದಾ? ಸೊ ಯೂಸ್ ದ ವರ್ಡ್ ಸೆಲೆಬ್ರೇಟ್ ಆಸ್ ನೌನ್ ಇನ್ ಮೀನಿಂಗ್ಫುಲ್ ಸೆಂಟೆನ್ಸ್ ಅಂತ ಹೇಳಿದ್ದಾರೆ. ಸೊ ಏನು ಅಂತಂದ್ರೆ, ಅದೇ ಸೆಲೆಬ್ರೇಟ್ ಅಂತಕ್ಕಂಥ ಪದವನ್ನ ನಾವು ಏನ್ ಮಾಡ್ಬೇಕು ಅಲ್ಲಿ, ನೌನದಲ್ಲಿ ಯೂಸ್ ಮಾಡಿ ಬರೀಬೇಕು. ಯಾವ್ದ್ರಲ್ಲಿ ಯೂಸ್ ಮಾಡಬೇಕು? ನೌನದಲ್ಲಿ. ದೀಪಾವಳಿ ಇಸ್ ದ ಬಿಗ್ಗೆಸ್ಟ್ ಸೆಲೆಬ್ರೇಷನ್ ಫಾರ್ ಕನ್ನಡಿಗಾಸ್, ಕನ್ನಡಿಗರಿಗೆ ದೀಪಾವಳಿ ಅಂತಕ್ಕಂಥದ್ದು ಬಿಗ್ಗೆಸ್ಟ್ ಸೆಲೆಬ್ರೇಷನ್ ಅಲ್ವಾ. ಸೊ ಆ ರೀತಿನೂ ಬರಿಬಹುದು. ಸೊ ನೀವು ನಾ ಹೇಳಿದ ಬರಿಬೇಕಂತೀನಲ್ಲ, ನಿಮ್ಗೆ ಯಾವ್ದು ಕರೆಕ್ಟ್ ಆಗಿ ಸೂಟೇಬಲ್ ಅನ್ಸುತ್ತೆ ಅದನ್ನ ಬರಿಬಹುದಾಗತ್ತೆ. ನೆಕ್ಸ್ಟ್ ನೋಡಿ, ಚೇಂಜ್ ದ ಫಾಲೋಯಿಂಗ್ ಸೆಂಟೆನ್ಸ್ ಟು ಕಂಪೇರ್ಡ್ ಡಿಗ್ರಿ. ಕಂಪೇರ್ಡ್ ಡಿಗ್ರಿನ ಯಾವ ರೀತಿ ಚೇಂಜ್ ಮಾಡ್ಬೇಕು? ಗಂಗಾ ಇಸ್ ದ ಲಾಂಗೆಸ್ಟ್ ರಿವರ್ ಇನ್ ಇಂಡಿಯಾ. ಸೊ ಇದು ಕೊಟ್ಟಂತದ್ದು ಸೂಪರ್ ಲೇಟಿವ್ ಡಿಗ್ರಿ ಇದೆ, ಲಾಂಗೆಸ್ಟ್ ಅಂತ ಇದೆ ನೋಡಿ. ಇದ್ರ ಕಂಪೇರಿಟಿವ್ ಫಾರ್ಮ್ ಏನಾಗತ್ತೆ ಅಂತಂದ್ರೆ, ಗಂಗಾ ಈಸ್ ಲಾಂಗರ್ ದ್ಯಾನ್ ಎನಿ ಅದರ್ ರಿವರ್ ಇನ್ ಇಂಡಿಯಾ, ಲಾಂಗರ್ ದ್ಯಾನ್ ಎನಿ ಅದರ್ ರಿವರ್ ಇನ್ ಇಂಡಿಯಾ. ಅದ್ರ ಫಾರ್ಮುಲಾ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ. ಸೊ ಹೀಗೆ ಬರೀಬೇಕಾಗತ್ತೆ. ಆಮೇಲೆ ಇನ್ನೊಂದು ಅಲ್ಲಿ ಆಕ್ಟಿವ್ ಟು ಪ್ಯಾಸಿವ್ ಮಾಡೋದ್ ಕೇಳಿದಾನೆ, ಅಲ್ಲಿ ಯಾವ್ದು ಅಂಡರ್ಲೈನ್ ಮಾಡಿದಾನೆ ಅಂತಂದ್ರೆ, ಐ ವಿಲ್ ರೈಟ್ ಎ ಲೆಟರ್ ಟುಮಾರೋ ಅಂತ ಮಾಡಿದ ನೋಡಿ. ಸೊ ಇದ್ರದ ಪ್ಯಾಸಿವ್ ಫಾರ್ಮ್ ಏನಾಗತ್ತಂದ್ರೆ, ಎ ಲೆಟರ್ ವಿಲ್ ಬಿ ರಿಟನ್ ಬೈ ಮೀ ಟುಮಾರೋ, ಹೌದಾ? ಸೊ ಅಲ್ಲಿ ನಾನು ಅದು ಫಾರ್ಮುಲಾ ಡಿಸ್ಪ್ಲೇ ಮಾಡ್ತಾ ಇದ್ದೆ ನೋಡಿ, ಆಕ್ಟಿವ್ ಟು ಪ್ಯಾಸಿವ್ ನ ಯಾವ ರೀತಿ ಮಾಡ್ಬೇಕು ಅಂತೇಳಿ. ಆಮೇಲೆ ಇಲ್ಲಿ ಒಂದು ಎಡಿಟಿಂಗ್ ಪ್ಯಾರಾಗ್ರಾಫ್ ಎಡಿಟಿಂಗ್ ಇದೆ ನೋಡಿ. ಆರಾಧ್ಯ ಈಸ್ ಅ ಇನ್ನೋಸೆಂಟ್ ಗರ್ಲ್, ಒನ್ಸ್ ಈ ಮೆಟ್ ವಿತ್ ಅನ್ ಆಕ್ಸಿಡೆಂಟ್ ಅಂಡ್ ಇಂಜೋರ್ಡ್ ವೆರಿ ಬ್ಯಾಡ್ಲಿ. ಅಲ್ಲಿ ಏನ್ ಹೇಳಿದಾರೆ ಅವರು, ವರ್ಬಲ್ ಮಿಸ್ಟೇಕ್ ಟು ಬಿ ಕರೆಕ್ಟೆಡ್, ವರ್ಬ್ ಎಲ್ಲೋ ಮಿಸ್ಟೇಕ್ ಆಗಿದೆ ಅಂತ ಹೇಳ್ತಾರೆ ನೋಡಿ. ಅಲ್ಲಿ ಒನ್ಸ್ ಈ ಮೆಟ್ ವಿತ್ ಅನ್ ಆಕ್ಸಿಡೆಂಟ್ ಅಂಡ್ ಇಂಜೋರ್ ಅದ್ ಕೊಟ್ಟಿದ್ದಾರೆ. ಸೊ ಅದು ಕೊಟ್ಟಂತ ಸೆಂಟೆನ್ಸ್ ಪಾಸ್ಟ್ ಟೆನ್ಸ್ ಇರೋದ್ರಿಂದ ಇಂಜೋರ್ ಇದ್ದದ್ದು ಏನಾಗತ್ತೆ ಅಂದ್ರೆ ಇಂಜೋರ್ಡ್ ಆಗತ್ತೆ, ಇಂಜೋರ್ಡ್ ಡಿ ಹಚ್ಬೇಕು ಅಷ್ಟೇ ಅಲ್ಲಿ. ಒಂದು ಆರ್ಟಿಕಲ್ ಮಿಸ್ಟೇಕ್ ಟು ಬಿ ಕರೆಕ್ಟೆಡ್ ಅಂತ ಹೇಳ್ತಾರೆ. ಸೊ ಆರ್ಟಿಕಲ್ ಮಿಸ್ಟೇಕ್ ಎಲ್ಲಿಗಿದೆ ಅಂತಂದ್ರೆ, ಆರಾಧ್ಯ ಈಸ್ ಎ ಅಂತ ಕೊಟ್ಟಿದ್ದಾರೆ ನೋಡಿ. ಅದೇನಾಗ್ಬೇಕು ಅಂದ್ರೆ, ಆರಾಧ್ಯ ಈಸ್ ಆನ್ ಇನ್ನೋಸೆಂಟ್ ಗರ್ಲ್ ಅಂತ ಹೇಳ್ಬೇಕು. ಯಾಕಂದ್ರೆ ನೋಡಿ, ಐ ಇರೋದ್ರಿಂದ ಓವೆಲ್ ಇದೆ ಮತ್ತೆ ಓವೆಲ್ ಸೌಂಡು ಕೂಡ ಇದೆ. ಸೊ ಓವೆಲ್ ಮತ್ತು ಓವೆಲ್ ಸೌಂಡ್ ಬಿಫೋರ್ ನಾವು ಆನ್ ಬಳಸ್ತೀವಲ್ವಾ, ಸೊ ಅದಕ್ಕೆ ನಾಲ್ಲಿ ಏನಂತಂದ್ರೆ ಆನ್ ಅನ್ನ ಹಾಕ್ಬೇಕಾಗತ್ತೆ. ಸೊ ಈ ರೀತಿ ನಾನು 1-17 ಪ್ರಶ್ನೆವರೆಗೂ ಚರ್ಚೆ ಮಾಡಿದ್ದೀನಿ. ಮತ್ತೇನಾದ್ರೂ ನಿಮ್ಗೆ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಯೂಸ್ ಮಾಡಿ ನನಗೆ ಪ್ರಶ್ನೆಗಳನ್ನ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಸೊ ಅದೇ ರೀತಿ ನಮ್ಮ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.